ಕೋಟಿ ಸಾಲ ಕಳ್ಳ ವಿಜಯ್ ಮಲ್ಯಾನನ್ನೇ ಮೀರಿಸುವ ಖತರ್ನಾಕ್ ಕಳ್ಳನೊಬ್ಬ ಬಳ್ಳಾರಿಯಲ್ಲಿದ್ದಾನೆ. BMW ಲ್ಯಾಂಬೋರ್ಗಿನ್ ಕಾರುಗಳಲ್ಲಿ ಓಡಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಪೋಸ್ಟ್ ಕೊಟ್ಟು ರಾಜಕಾರಣಿಗಳು, ಸಿನಿಮಾ ಸ್ಟಾರ್ಗಳು, ಐಎಎಸ್ ಐಪಿಎಸ್ ಅಧಿಕಾರಿಗಳಿಂದ ಬರೋಬ್ಬರಿ 200 ಕೋಟಿಗೂ ಹೆಚ್ಚು ಹಣ ಸಂಗ್ರಹಿಸಿ ಇದೀಗ ಎಲ್ರಿಗೂ ಮಕ್ಮಲ್ ಟೋಪಿ ಹಾಕಿದ್ದಾನೆ. 24 ವರ್ಷದ ಇಂಜಿನಿಯರ್ ಪದವೀಧರ ಸರ್ಕಾರಿ ವಕೀಲೆಯ ಪುತ್ರ ರಕ್ಷಿತ್ 2014ರಲ್ಲಿ ಕೈಜಿನ್ ಎಕ್ಸ್ಪೋರ್ಟ್ ಕಂಪನಿ ಹೆಸರಲ್ಲಿ 2 ವರ್ಷ ಲಾಭ ತೋರಿಸಿದ್ದ. ಆದರೆ ನೋಟ್ ಬ್ಯಾನ್ GST ದಿವಾಳಿಯಾಗಿದ್ದೇನೆ, 55 ಕೋಟಿ ಸಾಲ ಮನ್ನಾ ಮಾಡಿ ಭದ್ರತೆಯನ್ನೂ ಕೊಡಿ ಅಂತ ನ್ಯಾಯಾಲಯದ ಮೆಟ್ಟಿಲೇರಿದ್ದಾನೆ. ಈತನ ಬಳಿ ಹಣ ಹೂಡಿಟ್ಟಿದ್ದವರೆಲ್ಲ ಐಟಿ ದಾಳಿಗೆ ಬೆದರಿ ಈಗ ಸೈಲೆಂಟ್ ಆಗಿದ್ದಾರೆ. ಹಣ ಹೋದ್ರೂ ಪರವಾಗಿಲ್ಲ, ಐಟಿ ಅಧಿಕಾರಿಗಳಿಗೆ ತಗ್ಲಾಕೊಳ್ಳೋದು ಬೇಡ ಅಂತ ಸುಮ್ಮನಾಗಿದ್ದಾರೆ.